ये कौन सा गांव है? ये कौन सा गांव के लिए? ये सिनाचे। सिनाचे। हाँ। अच्छा बटाली को पीछे गया ना, कारगिल ऐसे जाना ना। ठीक है जी, जिले सो बटाली किंद कारगिल अराउंड 60 किलोमीटर ऐति। सो आ 60 किलोमीटर लिटिल बिट आफ रोड ऐति, मत केलोंद डिस्टेंस चलो रोड ऐति, मत केलोंद डिस्टेंस आफ रोड तर ऐति। सो एल्लानु क्रॉस माड्कोंडु होगोण अंत। सो इदु बटालिक नानु क्रॉस माडि अराउंड 20 किलोमीटर्स मुंदे बंदिनि। सो इन्नोंद हाफ वन अवर राइड माड्रे लाइक कारगिल तनक रीच आगबहुदु। सो लेट्स गो। ಇದು ಲಾಲುಂಗ್ ವಿಲೇಜ್ ಅಂತಂದ ಬಟಾಲಿಕ್ ಮತ್ತು ಬಟಾಲಿಕ್ ಮತ್ತು ಕಾರ್ಗಿಲ್ ನಡು ಬರುತ್ತೆ ಲಾಲುಂಗ್। ನನಗೆ ಯಾಕೋ ಅನ್ಸಾಗತ್ತಿ ಈ ಮೌಂಟನ್ ಐತಲ್ಲ ಈ ಮೌಂಟನ್ ಮೇಲಿಂದ ಇದು ಎಲ್ಲ ನೋಡಿ ನಾನು ಯಾವುದೋ ಪಿಕ್ಚರ್ನಾಗ ನೋಡಿ ಅನ್ಸಾಗತ್ತಿ। ಸೊ ನಿಮಗೇನಾರ ಗೊತ್ತಿದ್ರೆ ಹೇಳ್ರಿ। ಇದು ಕಾರ್ಗಿಲ್ ಬಿಫೋರ್ ಬರ್ತದೆ, ಕಾರ್ಗಿಲ್ಗೆ ನಮ್ಮ ಮುಂಚೆ ಲಾಲುಂಗ್ ಹತ್ರ। ಇದು ಲಾಲುಂಗ್ ವಿಲೇಜ್, ಚೈತ್ಯ ಮಿರರ್ ಎಲ್ಲ ಬೆಂಡ್ ಮಾಡ್ತಾರೆ ಬಸ್ ಡೆ ಮಕ್ಕಳು ಕುಚ್ತದೆ ಇದು ಕುಚ್ತದೆ ಇದು ಕುಚ್ತ ಏನು ಬೇಕು ನಿಮಗೆ? ನಾ ಚಾಕ್ಲೇಟ್ ಕೊಟ್ಟಿನಿ, ಚಾಕ್ಲೇಟ್ ಬೇಡ ಅಂತ, ರೊಕ್ಕ ಬೇಕಂತ ಏನಿದೆ? ಹಂಬುಟಿಂಗ್ಲಾ, ಹಂಬುಟಿಂಗ್ಲಾ ಆಲ್ಟಿಟ್ಯೂಡ್ 4024। ಪ್ರಸಾರ್ ಭಾರತಿ ಆಲ್ ಇಂಡಿಯಾ ರೇಡ್ವೆ FM ಟ್ರಾನ್ಸ್ಮಿಟರ್ ಆ್ಯಂಡ್ ದೂರದರ್ಶನ್ ಹೈ ಪವರ್ ಟ್ರಾನ್ಸ್ಮಿಟರ್ ಕಾರ್ಗಿಲ್ ಲದ್ದಾಖ್। ನೀವೆಲ್ಲ ಏನೇನು ಈ ರೇಡಿಯೋ ಕೇಳ್ತಿರಲ್ಲ ಅದು ಟ್ರಾನ್ಸ್ಮಿಷನ್ ಆಗೋದು ಇಲ್ಲೇ। ಸೊ ಹೈಟ್ನಾಗೈತೆ ನೋಡ್ರಿ ಮಸ್ತ್, 4000 ಮೀಟರ್ ಅಬವ್ ಹೈಲ ಅಬವ್ ಸಿ ಲೆವೆಲ್। ಓ ಗಾಡ್, ಒಂದ್ಸಲ ವ್ಯೂ ನೋಡ್ರಿ ಇದು, ಶಿಟ್, ಪೂರ್ತಿ ಟಾಪ್ ಟು ಬಾಟಮ್ ಮೌಂಟನ್ ಕಾಣತೈತದ, ಶಿಟ್ ಕ್ರೇಜಿ ಅಲ್ಲ। ಐ ಥಿಂಕ್ ಈ ರೀಜನ್ ಅದು ಇದು ಹೈಯೆಸ್ಟ್ ಪಾಯಿಂಟ್ ಅನ್ಕೊಂತೀನಿ, 4000 ಮೀಟರ್ಸ್ ಇಟ್ಸ್ ಓಕೆ, 4000 ಮೀಟರ್ ಅಷ್ಟೊಂದು ಜಾಸ್ತಿ ಆಗಂಗಿಲ್ಲ। ಲೆಟ್ಸ್ ರೈಡ್, ವಾವ್ ವಾವ್, ಸ್ಪೆಕ್ಟ್ಯಾಂಗ್ಯುಲರ್ ವ್ಯೂ, ಫೋಟೋ ತಗೋಬೇಕು ದೋಸ್ತ ಇಲ್ಲಿ। ಹಂಬ್ಲಿಂಗ್ಲಾ ಅಂತ, ಹಂಬುಂಗ್ಲಾ, ಹಂಬಿಂಗ್ ಅಂಡಲ್ಲ ಏನೇನು ಐತಪ್ಪ ಅದ್ರೆ ನೆನಪುಗಳಂಗಿಲ್ಲ, ಹಂಬಿಂಗ್ಲಾ ಸಮಥಿಂಗ್, ಬಟ್ ಶಾವ್ ಟು ಬಿ ಕೇರ್ಫುಲ್। ಐ ಥಿಂಕ್ ಅದು ಕಾರ್ಗಿಲ್ ಟೌನ್ ಅನ್ಸುತ್ತೆ। ಲೆಟ್ಸ್ ಗೋ। ರೋಡ್ ಖತರ್ನಾಕ್ ಅದ ನೋಡಿ, ಪೂರ್ತಿ ಪೂರ ಡೌನ, ಸಡನ್ ಡ್ರಾಪ್ ಐತೆ। ಏನು ಮತ್ತು ಬ್ಯಾರಿಗೇಡ್ಸ್ ಅದು ಇದು ಏನೂ ಹಾಕಿಲ್ಲ ಸೈಡಿಗೆ, ಸೊ ಭಾಳ ಕೇರ್ಫುಲ್ ಆಗಿರ್ಬೇಕಿಲ್ಲ। ಓಕೆ ನೋಡ್ರಿ, ನೀವು ಲಾಲುಂಗಿಂದ ಬಟಾಲಿಗಿಂತ ಕಾರ್ಗಿಲ್ ಹೋಗತ್ತಿದ್ರೆ ಲಾಲುಂಗ್ ಆದಮೇಲೆ ಇದು ಬಂದು ಕನೆಕ್ಟ್ ಆಗತ್ತೆ, ಇಲ್ಲಿ ಬಂದು ಎರಡು ರೋಡ್ ಡಿವೈಡ್ ಆಗ್ತಾವ, ಈ ರೋಡ್ ತೊಗೊಳ್ರಿ, ಹಿಂದಿನ ರೂಟ ಸ್ಟ್ರೈಟ್ ಹೋಗ್ಬಾರ್ದು। ಸೊ ಯಾಕಂದ್ರೆ ನಮ್ಮ ಮಿಸ್ಟೇಕ್ಲಿ ಸೀದಾ ಹೋಗ್ಬಿಟ್ಟಿದೆ, ಸೊ ಅದು ರಾಂಗ್ ವೇ ಆಗಿಬಿಡುತ್ತೆ। ಸೊ ನೋಡ್ರಿ, ಜಾಸ್ತಿ ದೂರ ಏನು ಹೋಗಿರಲಿಲ್ಲ, ಜಾಸ್ತಿ 1 ಕಿಲೋಮೀಟರ್ ಹೋಗಿದ್ದೆ ಅಷ್ಟೇ। ಸೊ ಈ ರೋಡ್ನ ಯಾವ ಟು ಟೇಕ್? We grew up a little too fast, I miss the days that we chill and relax. Where did the time go? It all passed, now I need to go back. I had no worries but always had plans, only thing I did was take out the trash. Now it's much harder to laugh, hard to get up and not work on my craft. ಬಟಾಲಿಕ್ ಜಾ ರಹೇ ಲೆ ಜಾನಾ ಹೈ ತೋ ಯಹೀ ಸೇ ಓಕೆ ಜಾಯೇಂಗೇ। हाँ जा सकते, जा सकते, यही रोग सीधा ले जाएगा। कहाँ मिलेगा आगे? बटालिक मिलेगा, बटालिक से कल से, कल से डायरेक्टली। रोड ठीक है सर? रोड ठीक ठाक है, हाँ ऐसे ही चल रहा है। थोड़ा बीच बीच में थोड़ा गंदा आता है। अच्छा। लेकिन यहाँ ये लुलुंग करके एक विलेज आएगा। अच्छा। लुलुंग में 3 बच्चे बैठे हैं, एक 2 बच्चा है, एक आदमी है, वो रुकाएगा गाड़ी, रुकना मत, वो पैसा खींच रहा था।
मेरा वॉलेट इधर हाथ में रल के ऐसा खींचने वाला था, मैं दे के मार के उसको हार्ड वॉलेट लेके आ गया। अच्छा थोड़ा सही नहीं है वो जो एफएम रेडियो आ रहा ना, यानी दिखेगा नहीं शायद। वो लुलुंग करके आएगा एक गांव, लुलुंग, लुलुंग के पहले होगा एक 15-20 किलोमीटर। आप अकेले अकेले जा रहे हो? अकेले सर। कहाँ से हो? बेंगलुरु। बेंगलुरु से? हाँ सर। अकेले घूम के आए सारा? हाँ सर, मनाली से चालू किया, अभी बटालिक सब देखा, अभी सोनमर्ग जा रहे हैं। आप कहाँ से है सर? हम तो जम्मू से। जम्मू से? वैसे हरियाणा में हिमाचल से, जम्मू में हमारा जो है ना पोस्टिंग है। अच्छा, सीमेंट में काम करते हैं। क्या सर? अंबुजा सीमेंट। अंबुजा सीमेंट्स, अच्छा। स्टॉक में है ना सर वो? मार्केट में है ना? एक बार डाला था पैसा मैं। आप नहीं सर? नहीं सर, बच्चे हैं अभी। हाँ सर, कैमरा लगा। जॉब करते हैं, छुट्टी लेके आए। ये अपना अपना ये अपना शौक है। रुकाना मत सर गाड़ी उधर। हाँ ठीक है सर, मिलते हैं, आराम से जाइए। ठीक है। साहब, सर एक मिनट, यार लुलुंग आता है ना गांव, लुलुंग के बाद तीन बच्चे बैठे, दो बच्चे बैठे हैं, एक थोड़ा बड़ा वाला आदमी बैठा है, और गाड़ी रुकाया, रुका के बोला कुछ दे दो, तो मैंने चॉकलेट उठा के दे दिया, बाद में चॉकलेट नहीं चाहिए, पैसा दो, पैसा बोला, अरे पैसा तो नहीं है, मैं जा रहा हूँ करके मैं निकलने लगा, मेरा बटुआ खींचने लगा, तो थोड़ा वो देख लो सर। ट्रांसमीटर उससे पहले उस साइड में। ठीक है सर, थैंक यू सर। कारगिल व्यू नोड़ा, कारगिल व्यू है कंसा कारगिल एयरपोर्ट। श्रीनगर, ओके ಇಲ್ಲಿಂದ ಬಂದ ಬಟಾಲಿಕ್ ರೋಡ್, ಇಲ್ಲಿ ಬಂದ ಶ್ರೀನಗರ್ಲಿ ಹೈವೇ ಕನೆಕ್ಟ್ ಆಗುತ್ತೆ ನೋಡ್ರಿ, ಅದು ಅದು ರೋಡ್ ಕನೆಕ್ಟ್ ಆಗಿದ್ದೆ. ಸೊ ಇಲ್ಲಿಂದ ಆರಾಮ್ ಒಂದ ರೋಡ್, ನೋ ಅದು ಬೇರೆ ಚೇಂಜ್ ಏನಿಲ್ಲ. ಸೊ ಕಾರ್ಗಿಲ್ಗೆ ಎಲ್ಲರಿಗೂ ಸ್ವಾಗತ ನೋಡ್ರಿ, ಮಸ್ತ್ ಕಾಣತ್ತಲ್ಲ ಕಾರ್ಗಿಲಿನ ವ್ಯೂ ಇದೆ ಪೂರ್ತಿ. श्रीनगर साहब, श्रीनगर सीधा, थैंक यू सर, थैंक्स, विजिट अगेन, श्योर, आई एम श्योर आई विजिट अगेन. इंडस्ट्री वर इद अल्ली फ्लो आगदल अदिल कंटिन्यू अल्ली कंटिन्यू आगे तनक बंद नोड़बोद इलाद्रू सेम फ्लो ऐत नोड़ हाउदल दुड भाला इंडस् नदी अंदर भाला दुड नदी अद ना भैया फुल लास्ट टाइम अद पेट्रोल बंक नान फिल मास्क्रे अल नान भाला जन बैकर् सिक्रे मत आक्चुअली रोड नोड़ा इत कारगिल बैपास्ती सो
ನನಗೆ ಹೊಟ್ಟೆ ಬೇರೆ ಬಹಳ ಹಸಿಯಾಗುತ್ತೆ, ನಾನು ಎಲ್ಲರೂ ಊಟ ಮಾಡಬೇಕು ಈಗ. ಸೊ ಅದಕ್ಕೆ ಇಲ್ಲಿ 10 ಕಿಲೋಮೀಟರ್ಸ್ ತನಕ ಏನೂ ಸಿಗಂಗಿಲ್ಲ. ಸೊ ನಾವು ಮಾರ್ಕೆಟ್ ಒಳಗೆ ಹೋಗ್ಬೇಕು ಅನ್ಕೊಂಡೆ. ಮಾರ್ಕೆಟ್ ಒಳಗೆ ಹೋದ್ರೆ ಮತ್ತೆ ನನಗೆ ಸುತ್ತಾಸಿ ಮತ್ತೆ ಎಲ್ಲಿ ವಾಪಸ್ ಸೇಮ್ ರೋಡಿಗೆ ಬರ್ಬೇಕಾಯ್ತಿ, ಅದು ಲೇಟ್ ಆಕೈತಿ. ಸೊ ಅದ್ರ ಸಲುವಾಗಿ ನಾವು ಈಗ ಡೈರೆಕ್ಟ್ ಸಿಗಲಿಲ್ಲ, ಅದು ಸಿಗಲಿಲ್ಲಪ್ಪ ಮೇ ಅದು ಮಿಸ್ ಆದಪ್ಪ ಅಂದ್ರೆ ಡೈರೆಕ್ಟ್ ದ್ರಾಸನ ಹೋಗ್ಬೇಕಾಗಿ. ಲೆಟ್ಸ್ ಸಿ ಏನಾಗುತ್ತೆ. ನೈ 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 ಇಲ್ಲೇ ಸ್ವಲ್ಪ ಊಟ ಮಾಡಿದೆ ನನ್ನ. ಇದು ಚಾಂದಿ ಮಾನ್ ಅಂತಂದ ಒಂದು ಪ್ಲೇಸ್ ಬರ್ತೈತಿ, ಆ ಚಾಂದಿ ಸಮಥಿಂಗ್. ಸೊ ಆ ಪ್ಲೇಸ್ನ ಊಟ ಮಾಡ. ಈಗ ನೆಕ್ಸ್ಟ್ ಇದು ಕಡೆ ಹೋಗ್ತೀನಿ, ದ್ರಾಸ್ ಕಡೆ. ದ್ರಾಸ್ ಕಡೆ ಒಂದು ಬ್ರೇಕ್ ತೊಗೋತೀನಿ, ಯಾಕಂದ್ರೆ ಟೈಮ್ ಜಾಸ್ತಿ ಐತೆ ನನ್ನ ಕಡೆ. ಸೊ ದ್ರಾಸ್ ಕಡೆ ಒಂದು ಬ್ರೇಕ್ ತೊಗೊಂಡೆ, ಜೋಜಿಲಾ ಕ್ರಾಸ್ ಮಾಡೆ, ಜೋಜಿಲಾ ಆದಮೇಲೆ ಸೊ ಸೋನ್ಮಾರ್ಗ್ ಬರುತ್ತೆ. ಸೋನ್ಮಾರ್ಗ್ದಾಗ ಒಂದಿನ ಇವತ್ತೊಂದು ದಿನ ಸ್ಟೇ ಮಾಡೋಣ ಅಂತ. ಲೆಟ್ಸ್ ಗೋ. ಈಗ ಕಲ್ಲು ನೋಡ್ರಿ ಹೆಂಗಿದ್ದು ನಡು ನಡು. ಇದು ಭಾಳ ಡೇಂಜರ್ ಶೂಟಿಂಗ್ ಶೂಟ್ ಅಂತಾರ, ಅಲ್ಲಿಂದ ಕಲ್ಲು ಭಾಳ ಬೀಳ್ತಾವೆ, ನೋಡ್ಬೋದು ನೀವು ಇಲ್ಲಿ. ಸೊ ಭಾಳ ಕೇರ್ಫುಲ್ ಆಗಿರ್ಬೇಕು, ಎಷ್ಟಾಗುತ್ತೆ ಜಲ್ದಿ ಇದನ್ನ ಏರಿಯಾ ಕ್ರಾಸ್ ಮಾಡ್ಬಿಡ್ಬೇಕು. ಇನ್ನೂ ಲದಾಖ್ನಾಗ ಅದೇನಿ, ಇನ್ನೊಂದು 10-15 ಕಿಲೋಮೀಟರ್ ಹೋದ್ರೆ ಲದಾಖದ ಬಾರ್ಡರ್ ಬರುತ್ತೆ. ಲದಾಖ್ ಮತ್ತು ಜೆ ಎನ್ ಕೆ ಕಾಶ್ಮೀರದ ಬಾರ್ಡರ್ ಬರ್ತೈತಿ. ಸೊ ನೋಡ್ಬೋದು, ಕ್ರಾಸ್ ಬಿಟ್ ಮಾತ್ರ ಖತರ್ನಾಕ್ ಭಾಳ ಕಾಸ್ಟ್ಲಿ ಐತಿ. ಅದಕ್ಕೆ ನಾನು ಸ್ವಲ್ಪ ಜೋರನ್ನು ಮಾತಾಡತ್ತೀನಿ ಇವನ್ನ. ಸೊ ಮಳೆ ಬರೋಕೆ ಮಳೆ ಬರುವಂಗೂ ಕಾಣತಿ, ಬಾಡಾಗೈತೆ ಪೂರ್ತಿ. ಸೊ ಫುಲ್ಲಿ ಮಳೆ ಹಾಕ್ಬಾರ್ದು, ಆತಪ್ಪ ಅಂದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ತೈತಿ. ಸೊ ನೋಡೋಣ ಇಲ್ಲಿ ಮಳೆ ಆತಪ್ಪ ಅಂದರೆ ಮ್ಯಾಲೆ ಜೋಜಿಲ್ಲಾ ಪಾಸ್ನಾಗ ಅಂತೂ ಕನ್ಫರ್ಮ್ ಸ್ನೋಫಾಲ್ ಆಗಿರ್ತೈತಿ. ಸೊ ಅದಕ್ಕೆ ನಾನು ರೈನ್ ಗೇರ್ ಎಲ್ಲ ಹಾಕೊಂಡೀನಿ, ಆದ್ರೂ ರಿಸ್ಕ್ ಬೇಡ. ಮತ್ತು ಸಪೋಸ್ ಇನ್ನು ಮಳೆ ಬಂತಪ್ಪ ಅಂದ್ರೆ ನನ್ನ ಕ್ಯಾಮ್ರಾನ ತೆಗೆದು ಒಳಗಿಡಬೇಕಾಗಿತ್ತು ನಾನು. ಅದಕ್ಕೆ ಆಗಬಾರ್ದು, ನನಗೆ ಅದು ಜೋಜಿಲ್ಲಾ ಪಾಸ್ ರೆಕಾರ್ಡ್ ಮಾಡೋದೈತೆ ಅದಕ್ಕೆ.